ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ ಸೋಲೋ ವ್ಯಾಂಡರ್ ಆ್ಯಂಡ್ ನಾನು ನಿಮ್ಮ ಮುಕ್ಷಿತ್. ಆ್ಯಂಡ್ ಲಾಸ್ಟ್ ಅಲ್ಲ, ಅದ್ರ ಲಾಸ್ಟ್ ವ್ಲಾಗಲ್ಲಿ ಆ್ಯಕ್ಚುಲಿ ನನ್ನ ಬ್ಯಾಟ್ರಿ ಏನಾಗಿದೆ ಅಂದರೆ ಈ ಥರ ಆಗುಂಟು ಅಂತ ತೋರಿಸಿದೆ. ಸೊ ಒಂಥರ ಆ್ಯಂಗ್ಸೈಟಿ ಆಗಿಬಿಟ್ಟಿದೆ ಇವರು ಬೈಕ್ ಸ್ಟಾರ್ಟ್ ಮಾಡೋದೆ ಅಥವಾ ಬೈಕ್ ಓಡಿಸೋದೆ. ಆಬ್ವಿಯಸ್ಲಿ ಯಾರಿಗಾದ್ರೂ ಹಾಗೆ ಆಗುತ್ತಲ್ಲ. ಸೊ ಇವತ್ತು ಒಂದು ದಿವಸಕ್ಕೆ ಅರ್ಧ ಮೆಕ್ಯಾನಿಕಲ್ ಇಂಜಿನಿಯರ್, ಇನ್ನೊಬ್ಬ ಅರ್ಧ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಆಗೋಣ ಅಂತ ಸ್ಕೀಮ್ ಹಾಕಿಬಿಟ್ಟಿದ್ದೀನಿ. ಅದರ ಅರ್ಥ ಏನಂದರೆ ನಾನೇ ಬ್ಯಾಟ್ರಿನ ಹೆಂಗಾರು ಮಾಡಿ ಮನೇಲೇ ಚಾರ್ಜ್ ಮಾಡೋಕ್ಕೆ ಒಂದು ಐಡಿಯಾ ಯೋಚನೆ ಮಾಡ್ತಾ ಇದ್ದೀನಿ, ಹೆಂಗೆ ಬ್ಯಾಟ್ರಿನ ಮನೇಲೇ ಚಾರ್ಜ್ ಮಾಡೋದು ಅಂತ. ಬಟ್ ಇದು ವರ್ಕ್ ಆಯ್ತದೆ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ಯಾರು ಮನೇಲಿ ಟ್ರೈ ಮಾಡೋಕೆ ಹೋಗಬೇಡಿ, ಮಾಡೋಗಿದ್ರು ಫುಲ್ ಕಂಪ್ಲೀಟ್ ಸೇಫ್ಟಿಲಿ ಮಾಡಿ ಅಂತ ಹೇಳ್ತೀನಿ ಫಸ್ಟಲ್ಲೇ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಪ್ರಾಜೆಕ್ಟ್. ಸೊ ನನ್ನ ಫಸ್ಟ್ ಟ್ರಯಲ್ UPS, ಹಳೆ ಕಂಪ್ಯೂಟರ್ದು UPS. ಆ್ಯಕ್ಚುಲಿ UPS ಎಲ್ಲ ಟ್ರೈ ಮಾಡಿತ್ತು, ಅದು ವರ್ಕ್ ಆಗಲ್ಲ. ಐ ಮೀನ್ UPS ವರ್ಕ್ ಆಗಲ್ಲೀರಾ. ಸೊ ಈಗ ಬಾಕಿ ಇರೋದು ಮೊಬೈಲ್ ಚಾರ್ಜರ್ ಒಂದೇ. ಇದನ್ನು ನಾವು ಓಪನ್ ಮಾಡಿಬಿಟ್ಟು ಇದನ್ನಂದರೆ ಈ ವೈರ್ ಕಟ್ ಮಾಡಿಬಿಟ್ಟು ಎಕ್ಸ್ಟರ್ನಲ್ ವೈರ್ ಹಾಕಿ ಫಿಟ್ ಮಾಡ್ತೀನಿ. ಕಂಡ ಮತ್ತೆ ವೈರ್ಗಳಿವೆ. ಎಲ್ಲ ಎಕ್ಸ್ಪೆರಿಮೆಂಟ್ಗಳಾಯಿತು. ಸೊ ಈ ನೋಡ್ರಿ ಬ್ಯಾಟ್ರಿಗಿಂತ ಮುಂಚೆ ನನಗೆ ಉಳಿದಿರೋ ಕೊನೆ ಹೋಪ್ ಬಂದು ಈ ಲೈಟ್. ಆ್ಯಕ್ಚುಲಿ ಬನ್ನಿ ಇದನ್ನ ಆಪರೇಷನ್ ಮಾಡೋಣ. ಆ್ಯಕ್ಚುಲಿ ನಾನೇನು ಮಾಡಬೇಕಂದ್ರೆ ಈ ಎರಡು ಪೋಟಿಗೆ ವೈರ್ಗಳನ್ನ ಹಾಕಿಬಿಟ್ಟು ವೈರ್ಗಳನ್ನ ಕನೆಕ್ಟ್ ಮಾಡಿ ಈ ಬ್ಯಾಟ್ರಿ ಕನೆಕ್ಟ್ ಆಗಿರೋ ಅದನ್ನು ನನ್ನ ಬೈಕ್ ಬ್ಯಾಟ್ರಿ ಕನೆಕ್ಟ್ ಮಾಡೋದು. ಸೊ ನನ್ನ ಟೇಬಲ್ ಮೇಲೆ ಫುಲ್ಲು ಚಿಂದಿ ಆಗಿರೋ ಐಟಮ್ಗಳೇ ಇರೋದು. ಮಿಸ್ ಆದರೆ ಮಾತ್ರ ಮನೇಲಿ ಬ್ಯಾಟ್ರಿಲೇ ಹೊಡಿತಾರೆ ನನಗೆ. ಏನೇ ನೀವು ಇರೋವರ ಕೆಲಸನೆಲ್ಲ ಬಿಟ್ಬಿಟ್ಟು ಇಂಜಿನಿಯರಿಂಗ್ ಕೆಲಸ ಮಾಡ್ತೀನಿ ಅಂತ ತಿಳ್ಕೊಳ್ಬೇಡಿ. ಬೈಕ್ ಸ್ಟಾರ್ಟ್ ಆಗತ್ತಿದ್ರೆ ಇಂಜಿನಿಯರ್ ಆಗಬೇಕು, ರಾಕೆಟ್ ಸೈಂಟಿಸ್ಟ್ ಆಗಬೇಕು. ಫೈರ್ ನಂತರ ಕಾಣಿಸಿದೆ ನಾಲ್ ಅದು ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ. ಸೊ ಈಗ ಒಣಗಿಲ್ಲ ಸೇಫ್ಟಿ ಇಡೋದು ಅಷ್ಟೇ ಮೇಲೆ. ಇದು ನೆಗೆಟಿವ್ ಅದು ಇದು ನೆಗೆಟಿವ್ ಇದು ಪಾಸಿಟಿವ್. One eternity later. ಸೊ ಈಗ ಸದ್ಯಕ್ಕೆ ಎಲ್ಲ ಟ್ರಯಲ್ಗಳಾಯಿತು, ಇನ್ನು ಸ್ಕೂಟಿಯಿಂದ ಬೈಕಿಗೆ ಜಂಪ್ ಸ್ಟಾರ್ಟ್. ಸೊ ಈಗ ಏನು ಮಾಡ್ತೀನಿ ಅಂದರೆ ಇದು ಬ್ಯಾಟ್ರಿಗೆ ಆ ಬ್ಯಾಟ್ರಿಯಿಂದ ಕನೆಕ್ಷನ್ ಕೊಟ್ಟುಬಿಟ್ಟು ಇಲ್ಲಿ ಡೈರೆಕ್ಟ್ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೇ ನಂದು ಎಕ್ಸ್ಟ್ರಾಆರ್ಡಿನರಿ ಜುಗಾಡು. ಈ ಸ್ಕೂಟಿಯಿಂದ ಡೈರೆಕ್ಟು ವೈರ್ ತೆಗೆದು ಇಲ್ಲಿಗೆ ನನ್ನ ಬೈಕಿಗೆ. ಸೊ ಅದೀಗ ಚಾರ್ಜ್ ಆಯ್ತಾ ಇದೆ, ಸ್ವಲ್ಪ ಹಂಗೆ ಚಾರ್ಜ್ ಆಯ್ತಾ ಇರಲಿ. ಸೊ ಹಿಂಗೆ ಜಂಪ್ ಸ್ಟಾರ್ಟ್ ಮಾಡೋದು. ಈಗ ಫೈನಲ್ ನನ್ನ ಬೈಕ್ ಕೂಡ ಸ್ಟಾರ್ಟ್ ಆಗಿದೆ, ಹಂಗೆ ಸ್ಟಾರ್ಟ್ ಮಾಡಿ ಇಟ್ಟಿರೋದು. ಈಗ ನೋಡೋಣ ಎಷ್ಟು ದಿ ಚಾರ್ಜ್ ಮುಗೀತದೆ, ಐ ಮೀನ್ ಕಂಪ್ಲೀಟ್ ಆಗಿ ಚಾರ್ಜ್ ಆಗುತ್ತೆ ಅಂತ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್, ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಕಂಪ್ಲೀಟ್ ಫುಲ್ ಜುಗಾಡ್ಗಳೇ ಮಾಡಿದ್ದು ಇವತ್ತಂತೂ.
ಯು ಪಿ ಎಸ್ ಹೊಡೆದಾಗದೆ ಲೈಟ್ಗಳು ಮೊಬೈಲ್ ಚಾರ್ಜಿಂಗ್ ಅಡಾಪ್ಟರ್ಗಳು ಇದ್ದಿದ್ದೆಲ್ಲ ಆಗಿಬಿಟ್ಟು ಕೊನೆಗೆ ಯಾವಾಗ ಒಂದ್ಸಲ ಕಾರ್ನ ಸ್ಟಾರ್ಟ್ ಮಾಡಿದ್ದು ಯೋಚನೆ ಬಂತು. ನಮ್ಮನ್ನ ಯಾರ್ದೋ ಕಾರ್ನ ಸ್ಟಾರ್ಟ್ ಮಾಡಿಕೊಟ್ಟು ಜಂಪ್ ಸ್ಟಾರ್ಟಲ್ಲಿ ಅಂದರೆ ಅದೇ ಈ ಥರ ಬ್ಯಾಟ್ರಿ ಟು ಬ್ಯಾಟ್ರಿ. ಸೊ ಫೈನಲಿ ಆ ಐಡಿಯಾ ವರ್ಕ್ ಆಯಿತು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಇದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಆ್ಯಂಡ್ ಇನ್ನೊಂದು ವೀಡಿಯೋಲ್ಲಿ ಸಿಗೋಣ ಅಲ್ಲಿಗಂಟ. ಸಿ ಯು, ಬೈ ಬೈ, ಸೈನಿಂಗ್ ಔಟ್. ಸ್ಟೇ ಸೇಫ್.